ಆಗಿದೆ ನಿಮಗೆ ಗೊತ್ತು ಮೇಡಮ್ ಅವರಿಗೆ ಇದೇ ಸ್ಮಶಾನದಲ್ಲಿ ಏಟ್ ಬಿತ್ತು ಏನು ಮಾಡಕಾಗಲ್ಲ ಆ ರೀತಿ ಆಗ್ತಾ ಇರುತ್ತೆ ಅಂತ ದೊಡ್ಡವರು ಹಿರಿಯರು ಹೇಳಿದ್ದಾರೆ ಅದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳಿದ್ದಾರೆ ನೋಡೋಣ ಇವಾಗ ಎಲ್ಲ ಅಡೆತಡೆಗಳನ್ನೆಲ್ಲ ಸಾಗ ಹಾಕೊಂಡು ಇವತ್ತೇನು ನಾವು ಅವತ್ತ ಒಂದು 6 ತಿಂಗಳಿಂದ ಏನು ಪ್ಲಾನ್ ಮಾಡಿದ್ವಿ ಅದು ಭೈರಾದೇವಿ ಒಂದು ಸಾಂಗ್ ಮೇನ್ ಕಾಳಿ ಸಾಂಗ್ ಅದನ್ನ ಇವತ್ತು ನಾವು ಶೂಟ್ ಮಾಡ್ತಾ ಇದ್ದೀವಿ ಇಲ್ಲಿ ಸ್ಮಶಾನದಲ್ಲೇ ಮಾಡ್ತಾ ಇದ್ದೀವಿ ಇದು ನಮ್ಮ ಚಿತ್ರದಲ್ಲಿ ಭೈರಾದೇವಿ ಚಿತ್ರದಲ್ಲಿ ರಮೇಶ್ ಸರ್ ಏನು ಒಂದು ರಮೇಶ್ ಅರವಿಂದ್ ಸರ್ ಒಂದು ಪ್ರಾಬ್ಲಮ್ ಇರುತ್ತೆ ಅವರು ಭೈರಾದೇವಿನ ಇಲ್ಲಿ ಬೆಂಗಳೂರು ಕರೆತರ್ತಾರೆ ಇಲ್ಲಿ ಕಾಶಿಯಿಂದ ಕರೆತರಂತ ಸಂದರ್ಭದಲ್ಲಿ ಅಗೋರಿಗಳು ಪೂಜೆ ಮಾಡೋದು ಮನೆಗಳಲ್ಲಿ ಮಾಡಲ್ಲ ಸ್ಮಶಾನದಲ್ಲೇ ಮಾಡುವಂತ ಒಂದು ಸೀಕ್ವೆನ್ಸ್ ಅಲ್ಲಿ ಬಂದಾಗ ಇಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ ಭೈರಾದೇವಿ ಯಾರನ್ನೋ ಕಾಪಾಡ್ತಾರೆ ಹಾಗಾಗಿ ಇಲ್ಲಿನ ಮಂಗಳಮುಖಿರು ಇದೇನಂದ್ರೆ ಇದೊಂದು ಹಬ್ಬ ನಡೆಯುತ್ತೆ ಪ್ರತಿ ವರ್ಷ ಒಂದು ಏನು ಶಿವರಾತ್ರಿ ಹಬ್ಬ ಮರುದಿನ ಸ್ಮಶಾನ ಹಬ್ಬ ಅಂತ ಮಾಡ್ತಾರೆ ಇಲ್ಲಿ ಕರ್ನಾಟಕದಲ್ಲಿ ಹೆಚ್ಚಾಗಿ ತಮಿಳುನಾಡು ಮತ್ತು ಆಂಧ್ರದಲ್ಲಿ ಮಯಾನ ಕೊಲ್ಲೈ ಮತ್ತು ಬೊನಲು ಪೂಜೆ ಅಂತ ಏನು ಮಾಡ್ತಾರೆ ಅದೇ ಥರ ಜಾತ್ರೆ ಇಲ್ಲಿ ಕೂಡ ನಡೆಯುತ್ತೆ ಇಲ್ಲಿ ಹೆಚ್ಚಿನವರು ತಮಿಳವರು ಜಾಸ್ತಿ ಈ ಪೂಜೆಗಳನ್ನ ಮಾಡ್ತಾರೆ ಇಲ್ಲಿ ಬೆಂಗಳೂರಲ್ಲಿ ಸೊ ಆ ಸಂದರ್ಭ ಇಲ್ಲಿ ಜಾತ್ರೆ ನಡೆಯುವಂಥ ಟೈಮಲ್ಲೇ ಅವರು ಕೂಡ ಈ ಸ್ಮಶಾನದಲ್ಲಿ ಏನು ಬರ್ತಾರೆ ಆಗ ನಮ್ಮ ಭೈರಾದೇವಿಯವರಿಗೆ ಕಾಳಿ ಗೇಟಪ್ ಹಾಕ್ಸಿ ಡ್ಯಾನ್ಸ್ ಮಾಡ್ತಾರೆ ನೀನೇ ದೇವರು ಅನ್ನೋ ಥರ ಇಲ್ಲ ಭೈರಾದೇವಿನೇ ಅವರ ಪಾತ್ರ ಅವರೇ ಭೈರಾದೇವಿ ಎಲ್ಲ ಎಲ್ಲಾನು ಅವರೇ ಅಲ್ಲ ಇದು ಪ್ರಿಪ್ರೇಷನ್ಸು ನಾವು ಮಾಸ್ಟ್ರು ಮುಂಚೆನೇ ಕೂತ್ಕೊಂಡ್ವಿ ಯಾಕೆಂದರೆ ನಾವು ಬರೀ ಒಂದು 50 ಜನ 25 ಜನ ಹಂಗಿಟ್ಕೊಂಡ್ರೆ ಮಾಡಿದ್ರೆ ಅಷ್ಟು ರಿಚ್ಚಾಗಿ ಕಾಣಲ್ಲ ಯಾಕೆಂದರೆ ಕತೆ ಅಷ್ಟು ಕೇಳ್ತಾ ಇತ್ತು ಕೇಳ್ತಾ ಇರೋಂಥ ಸಂದರ್ಭದಲ್ಲಿ ನಾವು ಹೆಚ್ಚಿನಾಗೆ ಇನ್ನೂ ಜಾಸ್ತಿನೂ ಕೇಳಿದ್ವಿ ಬಟ್ ಇಲ್ಲಿ ಜಾಗದ ಅಭಾವ ಇರೋದ್ರಿಂದ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ವಿ ಒಂದು 150 ಜನ ಒಂದು ನೃತ್ಯಗಾರರು ಮತ್ತು ಒಂದು 400 ಜನ ಜೂನಿಯರ್ಸ್ ಒಂದು 200 ಜನ ತಂತ್ರಜ್ಞರು ಏನಿದ್ದಾರೆ ಟೋಟಲ್ ಒಂದು 800 ಜನ ಇಲ್ಲಿ ಭಾಗವಹಿಸ್ಕೊಂಡು ಕೆಲಸ ಮಾಡ್ತಾ ಇದ್ವಿ ಸೊ ಎಲ್ಲ ಚೆನ್ನಾಗಿ ನಡೀತಾ ಇದೆ ಇದು 3ನೇ ದಿನ ಶೂಟಿಂಗು ಇನ್ನೊಂದು 2 ಡೇಸ್ ಇದೆ ಇಲ್ಲೇ ಹೌದು ಮೇಡಮ್ ಅವ್ರಿಗೆ ಇವಾಗ ಮೇಡಮ್ ಒಬ್ಬರದೇ ಒಬ್ಬರಿಗೆ ಅವ್ರೊಬ್ಬರಿಗೆ ಮೇಕಪ್ ಮಾಡಲಿಕ್ಕೆ 5 ಅವರ್ ಹಿಡಿಯುತ್ತೆ ಯಾಕೆಂದರೆ ಅಷ್ಟು ಪರ್ಫೆಕ್ಷನ್ ಬೇಕು ಯಾಕೆಂದರೆ ಸ್ವಲ್ಪ ಸ್ವೆಟ್ ಆಯಿತು ಅಂತಂದ್ರೆ ಮತ್ತೆ ಹೋಗ್ತಾ ಇರುತ್ತೆ ಮತ್ತೆ ರೀಟಚಪ್ ಮಾಡ್ತಾ ಇರಬೇಕು ಸಿಕ್ಕಾಪಟ್ಟೆ ಟೈಮ್ ಹಿಡಿತಾ ಇದೆ ಏನಕ್ಕೆ ಭೈರಾದೇವಿ ಲೇಟ್ ಆಗ್ತಾ ಇದೆ ಅಂತಂದರೆ ಇದು ಒಂದು ಕಾರಣ ಅಂತ ಹೇಳ್ಬೋದು ಆಮೇಲೆ ಮತ್ತೆ ಒಂದು ಇವಾಗ ಮೇಡಮ್ ಒಬ್ಬರಿಗೇ 5 ಅವರ್ ಅಂತಂದರೆ ಇನ್ನೊಂದು 150 ಜನಕ್ಕೆ ಎಷ್ಟು ಅವರ್ ಆಗ್ಬೋದು ಲೆಕ್ಕ ಹಾಕ್ಕೊಳ್ಳಿ ಸೊ ಹಾಗಾಗಿ ಮಧ್ಯಾಹ್ನ 1 ಗಂಟೆಯಿಂದನೇ ಏನು ನಮ್ಮದೇನು ಒಂದು 6 ಗಂಟೆ ಕಾಲ್ ಶೀಟ್ ಏನಿದೆ 1 ಗಂಟೆಯಿಂದನೇ ಎಲ್ಲ ಡ್ಯಾನ್ಸರ್ಸ್ನ ಕರೆಸ್ಬಿಟ್ಟು ಒಂದು 5 ಅವರ್ ಬಿಫೋರೇ 5 ಅವರ್ಸ್ ಬಿಫೋರೇ ಮೇಕಪ್ ಎಲ್ಲ ಮಾಡಿಸ್ತಾ ಇದ್ದೀವಿ ಸೊ ಎಲ್ಲ ಮಾಡ್ತಾ ಇದ್ದಾರೆ ಒಂದು 30-40 ಜನ ಮೇಕಪ್ ಆರ್ಟಿಸ್ಟ್ಗಳೇ ಬಂದಿದ್ದಾರೆ ಏರ್ ಡ್ರೆಸ್ಸರ್ಸ್ಗಳು ಬಂದಿದ್ದಾರೆ ಎಲ್ಲ ಎಲ್ಲ ನಡೀತಾ ಇದೆ ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ ಈ ಸಾಂಗ್ ಮುಗಿದಿದ ತಕ್ಷಣ ಈ ಸಾಂಗ್ ಮುಗಿದ ತಕ್ಷಣ ಒಂದೇ ಒಂದು ದಿನ ಪ್ಯಾಚ್ ವರ್ಕ್ ಇದೆ ಅದಾದರೆ ಕುಂಬಳಕಾಯಿ ಸರ್ ಇಲ್ಲ ಸರ್ ಅದೆಲ್ಲ ಶುದ್ಧ ಸುಳ್ಳು ಸುಳ್ಳು ಏಕೆಂತಂದರೆ ಬಲಿ ಕೊಟ್ಟೋದು ಅಂತಂದರೆ ಅದು ನನ್ನ ವೈಯಕ್ತಿಕ ಪೂಜೆ ನಾನೇನೋ ಮಾಡಿಸಿದ್ದು ಅದನ್ನು ಯಾರೋ ಏನೋ ಹಿಂಗೆ ಅಪಪ್ರಚಾರ ಮಾಡಿದ್ದಾರೆ ಅದೇ ಮಾಮೂಲಿ ನಾವು ಮನೆ ದೇವ್ರು ಮಾಡ್ತೀವಲ್ಲ ಆ ರೀತಿ ಮಾಡಿದ್ದಿದ್ದು ಅಷ್ಟೇ ಅದು ಅದು ಬಿಟ್ಟರೆ ನಾವು ಸಿನಿಮಾಗೋಸ್ಕರ ಯಾವುದೇ ಪ್ರಾಣಿ ಹತ್ಯೆ ಮಾಡಿಲ್ಲ ಯಾವುದು ಬಲಿಗಳು ಕೊಟ್ಟಿಲ್ಲ ಸರ್ ಸರ್ ಇದು ಕಾನ್ಸೆಪ್ಟ್ ಬಂದು ಕಾಳಿ ಅವತಾರ ತಾಳ್ಬೇಕು ಅಂತ ಒಂದು ಕಾನ್ಸೆಪ್ಟು ಅದಕ್ಕೋಸ್ಕರ ಒಂದು ವರ್ಷದ ಮುಂಚೆನೇ ಒಂದು ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಡೈರೆಕ್ಟ್ರ್ ಸರು ಅದಕ್ಕೋಸ್ಕರ ಈಗ ಇದನ್ನು ಈ ಒರಿಜಿನಲ್ ಸ್ಮಶಾನದಲ್ಲೇ ಮಾಡಬೇಕು ಅಂತಲೇ ಇಲ್ಲಿ ಬಂದಿದ್ದಾರೆ ಸರ್ ಒಟ್ಟು 650-700 ಜನ ಬರ್ತಾರೆ ಸರ್ ಜೂನಿಯರ್ಸು ಮಂಗಳಮುಖಿಯರು ಮತ್ತು ನಮ್ಮ ಡ್ಯಾನ್ಸರ್ಸ್ 60 ಫಿಮೇಲ್ಸು ಒಂದು 40 ಇವರಿದ್ದಾರೆ ಮೇಲ್ಸು ಮತ್ತು ಜೂನಿಯರ್ಸ್ ಇವರೆಲ್ಲ ಸೇರಿ ಒಂದು 700 ಗಂಟೆ ಬರ್ತಾರೆ ಸರ್ ಎಲ್ಲ ತಂಡ ಇದೆಲ್ಲ ಸರ್ ಖಂಡಿತ ಸರ್ ನಾವು ಅಗೋರಿ ಮಾಡಿದಾಗ ಅಗೋರಿ ಬೇರೆ ಇದೇ ಥರನೇ ತುಂಬ ಜೋರಾಗಿ ಅದ್ದೂರಿಯಾದಂಥ ಸೆಟ್ ಹಾಕಿ ಅಲ್ಲೂ 100 ಜನ 150 ಜನ ಡ್ಯಾನ್ಸರ್ಸ್ನ ಇಟ್ಟು ಅಲ್ಲೂ 300 ಜನ ಜೂನಿಯರ್ಸ್ ಇಟ್ಟು ಬೇರೆ ಥರನೇ ಮಾಡಿದ್ವಿ ಈ ಕಾನ್ಸೆಪ್ಟು ಕಾಳಿ ಅವತಾರದಿಂದ ಇದು ಬೇರೆ ಥರನೇ ಬೇಕು ಅಂತ ಡ್ಯಾನ್ಸಸ್ಗೂ ಅದೇ ಸ್ಟೈಲ್ ಇಲ್ಲಿ ಅಂತೇಳಿ 60 ಫಿಮೇಲ್ ಡ್ಯಾನ್ಸರ್ಸ್ಗೂ ಅದೇ ಥರ ಕಾಳಿ ಥರ ಅವತಾರದನ್ನೇ ನೆಟ್ಟಿ ಮಾಡಿದ್ವಿ ತುಂಬ ಚೆನ್ನಾಗಿ ಬಂದಿದೆ ಹೌದು ಸರ್ ಇದೊಂದೇ ಅಲ್ಲ ಮುಂಚೆನೂ ಕೂಡ ಇನ್ನೇ ನಾಳೆ ಮಾಡಬೇಕು ಅಂದಾಗ ಅಂಬರೀಷ್ ಅಣ್ಣವರು ದಿವಂಗತ ಆಗೋದ್ರು ಅದಕ್ಕೋಸ್ಕರ ಹಂಗೆ ಮುಂದೆ 3-4 ಸರಿ ಆಗಿ ಇದು ಇವಾಗ ಕಾಳಿ ಅನುಗ್ರಹ ಸ್ಟಾರ್ಟ್ ಆಗಿದೆ ಸರ್ ಸರ್ ಅದು ಡೈರೆಕ್ಟರ್ ಕಾನ್ಸೆಪ್ಟು ಇಲ್ಲೇ ಮಾಡಬೇಕು ಅಂತ ಯಾಕೆಂದರೆ ಅದು ಸೀನ್ ಎಲ್ಲ ಇದ್ರದ್ದೇ ಕಂಟಿನ್ಯೂಟಿ ಇದೆ
ಅದಕ್ಕೋಸ್ಕರ ಇಲ್ಲೇ ಮಾಡಬೇಕು ಡೂಪು ಬಡ ಅಂತ ಹೇಳಿ ಒರಿಜಿನಲ್ ಅಂತ ಡೈರೆಕ್ಟರ್ ಸರ್ ಶ್ರೀಜಯ್ ಸರ್ ಅವರದು ಒಂದಿದೆ ಸರ್ ಖಂಡಿತ ಸರ್ ಮೇಡಂ ಸರ್ ಒಂದು 4 ಟು 5 ಅವರ್ಸ್ ಮೇಡಂ ದೋ ತಗೊಳ್ಳದೆ ಮತ್ತೆ ಡಾನ್ಸರ್ಸ್ ದೋಷ ಸರ್ ಇವಾಗ 6 ಕ್ಲಾಕ್ ಕಾಲ್ ಶೀಟ್ ಇರೋದು ಪಾಪ ಅವರೆಲ್ಲರೂ 2 ವರೆಗೆ ಬಂದು ಪ್ರತಿಯೊಬ್ಬ ಡಾನ್ಸರ್ಸ್ ಹುಡುಗರು ಮೇಲೂ ಅಷ್ಟೇ ಫೀಮೇಲೂ ಅಷ್ಟೇ ತುಂಬಾ ಕೋಆಪರೇಟ್ ಮಾಡಿ ಇರಿಟೇಟ್ ಎಲ್ಲ ಆಗುತ್ತೆ ಅದು ಪೇಂಟ್ ಅದು ಇದು ಅಂತ ಆದರೂ ಕೂಡ ಒಳ್ಳೆ ಸಪೋರ್ಟಿಂಗ್ ಅಲ್ಲಿ ಇದೆ ಸರ್ ಡಾನ್ಸರ್ಸ್ ಮತ್ತೆ ಮೇಡಂ ಅಷ್ಟೇ ತುಂಬಾ ಚೆನ್ನಾಗಿ ಸರ್ ಇದರಲ್ಲಿ ಒಂದು ಅಗೋರಿಗೆ ಅಂತ ಹೇಳಿ ಫಸ್ಟ್ ಸಾಂಗ್ ಇದು ಕ್ಲೈಮ್ಯಾಕ್ಸ್ ಸಾಂಗ್ ಮಧ್ಯ ಒಂದು ಬ್ಯಾಂಕ್ ಹಾಕ್ ಹೋಗ್ತಾ ಇದೆ ಸರ್ ನಾನೇ ಎಲ್ಲ ಸಾಂಗ್ ನಾನೇ ಕೊರಿಯೋಗ್ರಫಿ ಮಾಡ್ತಾ ಇರೋದು ಅದಕ್ಕೋಸ್ಕರ ಶ್ರೀಜಯ್ ಸರ್ ಮತ್ತೆ ರವಿ ಸರ್ ಗೆ ಒಂದು ಥ್ಯಾಂಕ್ಸ್ ಹೇಳ್ತೀನಿ ಸರ್ ಯಾಕಂದ್ರೆ ಅವರು ನನ್ನ ನಂಬಿ ಈ ತರ ಮಾಡ್ತೀರಾ ಅಂತ ಮುಂಚೆನೇ ಮಾಡಿದ್ರು ನಡೆದಿದೆ ಸರ್